ಬಳಿಕ ಟಿಕೆಟ್ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಮುಂದಿನ ವಾರ ರಾಜ್ಯ ಬಿಜೆಪಿಯಲ್ಲಿ ಹಬ್ಬದ ಸಂಭ್ರಮ. ನೆನೆಗುದಿಗೆ ಬಿದ್ದಿದ್ದ ಸಂಪುಟ ವಿಸ್ತರಣೆಗೆ ಮುಹೂರ್ತ ಫಿಕ್ಸ್ ಆಗೋ ಸಾಧ್ಯತೆ ಇದೆ. ಜನವರಿ 17ರ ಬಳಿಕ ಸಂಪುಟ ಸರ್ಕಸ್ಗೆ ಸ್ಪಷ್ಟ ಚಿತ್ರಣ. ದೆಹಲಿಯಲ್ಲಿ 2 ದಿನ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಯುತ್ತೆ. ಕಾರ್ಯಕಾರಿಣಿ ಸಭೆ ಬಳಿಕ ಹೊರಬೀಳಲಿದೆ ಸ್ಪಷ್ಟವಾದ ಚಿತ್ರಣ. ಸಭೆಯಲ್ಲಿ ಮುಂದಿನ ಚುನಾವಣೆ ಬಗ್ಗೆಯೂ ಸಹ ಚರ್ಚೆ ಆಗುತ್ತೆ. ಚುನಾವಣೆ ಪೂರಕವಾಗಿ ಸಂಪುಟ ವಿಸ್ತರಣೆ ಬಗ್ಗೆ ಸಹ ಚರ್ಚೆ ಆಗುತ್ತೆ. ಕಾರ್ಯಕಾರಿಣಿ ಬಳಿಕ ಸಂಪುಟದ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಇಸಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿಯಾದ ಪ್ರಶಾಂತ್ ನಾಥು. ಪ್ರಶಾಂತ್ ನಾಥು, ಸಂಪುಟ ಸರ್ಕಸ್ಗೆ ಹಾಗಾದ್ರೆ ಜನವರಿ 17ರ ನಂತರ ಒಂದು ಕ್ಲಾರಿಟಿ ಸಿಗುತ್ತಾ? ಪ್ರಗತಿ, ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ಅಂದ್ರೆ ಫೆಬ್ರವರಿ 1ಕ್ಕಿಂತ ಮುಂಚೆ ಸಂಕ್ರಾಂತಿಯ ನಂತರ ಅಂದ್ರೆ ಈಗ ಕಾರ್ಯಕಾರಿಣಿ ಇದೆ 15 16 ಅದು ಮುಗಿದ ನಂತರ ಬಹುತೇಕ ಮೋದಿ ಸಂಪುಟದ ಪುನಾರಚನೆ ಒಂದು ಸರ್ಜರಿಯನ್ನ ಕೈಗೆತ್ತಿಕೊಳ್ಳಲಿದ್ದಾರೆ ಅಂತಕ್ಕಂಥದ್ದನ್ನ ಬಿಜೆಪಿ ಮೂಲಗಳು ಹೇಳ್ತಾ ಇವೆ. ತುಂಬಾ ದಿನಗಳಿಂದ ಪೆಂಡಿಂಗ್ ಇತ್ತು, ಗುಜರಾತ್ ಚುನಾವಣೆಯ ನಂತರ ಮಾಡಬೇಕು ಅಂತಕ್ಕಂಥದ್ದು ಇತ್ತು. ಈ ವರ್ಷ ಕರ್ನಾಟಕ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ತ್ರಿಪುರ 5 ರಾಜ್ಯಗಳ ಚುನಾವಣೆಗಳು ಕೂಡ ಇವೆ. ಮುಂದಿನ 2024ರಲ್ಲಿ ಲೋಕಸಭಾ ಚುನಾವಣೆಯೂ ಕೂಡ ಬರಲಿದೆ. ಹೀಗಾಗಿ ಅದನ್ನ ದೃಷ್ಟಿಯಲ್ಲಿಟ್ಕೊಂಡು ಒಂದು ಕೊನೆಯ ಸಂಪುಟದ ಪುನಾರಚನೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಬಿಜೆಪಿಯ ವರಿಷ್ಠರು ತೀರ್ಮಾನಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಅಮಿತ್ ಶಾ, ಬಿ ಎನ್ ಸಂತೋಷ್ ಮತ್ತು ಜೆ ಪಿ ನಡ್ಡಾ ಗೋವಾಕ್ಕೆ ಬಂದು ಆರ್ ಎಸ್ ಎಸ್ ನಾಯಕರ ಜೊತೆಗೂ ಕೂಡ ಈ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಕೇಂದ್ರೀಯ ಕ್ಯಾಬಿನೆಟ್ ನಲ್ಲಿ ಕೆಲವರನ್ನ ಕೈಬಿಟ್ಟು 5 ರಾಜ್ಯಗಳ ಚುನಾವಣೆಗಳ ದೃಷ್ಟಿಯಿಂದ ಆ ರಾಜ್ಯಗಳಿಗೆ ಒಂದಷ್ಟು ಮಹತ್ವವನ್ನ ಕೊಟ್ಟು ಕೆಲವರನ್ನ ಪಕ್ಷದ ಕೆಲಸಕ್ಕೆ ಕಳುಹಿಸಿ ಮತ್ತು ಯಾರು ಅಂಡರ್ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ ಅವರನ್ನ ಕೈಬಿಟ್ಟು ಒಂದು ಕೇಂದ್ರ ಸಂಪುಟದ ಪುನಾರಚನೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಬಿಜೆಪಿಯ ವರಿಷ್ಠರು ತೀರ್ಮಾನಿಸಿದ್ದಾರೆ. ಯಾವಾಗ ಅಂತಕ್ಕಂಥ ಅಂತಿಮ ನಿರ್ಣಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರದಾಗಿರುತ್ತೆ ಅಂತಕ್ಕಂಥದ್ದು ಸ್ಪಷ್ಟ. ಜನವರಿ 20ರ ಆಸುಪಾಸು ಅಂತಕ್ಕಂಥದ್ದನ್ನ ಬಿಜೆಪಿ ಮೂಲಗಳು ಹೇಳ್ತಾ ಇವೆ. ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ಜನವರಿ ತಿಂಗಳ ಕೊನೆಯ ವಾರದಲ್ಲಿ ಮಾತ್ರ ಸಂಪುಟ ಪುನಾರಚನೆ ಆಗಬಹುದು ಅಂತಕ್ಕಂಥದ್ದನ್ನ ಮೂಲಗಳು ಖಚಿತಪಡಿಸ್ತಾ ಇವೆ. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಹೇಳೋದಾದ್ರೆ ದೊಡ್ಡ ಬದಲಾವಣೆಗಳು ಇರಲ್ಲ. ಕೇಂದ್ರ ಸಂಪುಟದಲ್ಲಿ ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್ ಸಂಪುಟದ ಸಚಿವರಾಗಿದ್ರೆ ರಾಜೀವ್ ಚಂದ್ರಶೇಖರ್ ಇಂಡಿಪೆಂಡೆಂಟ್ ಚಾರ್ಜ್ ನ ಮಹತ್ವದ ಖಾತೆಯನ್ನ ನಿಭಾಯಿಸ್ತಾ ಇದ್ದಾರೆ. ರಾಜ್ಯ ಮಂತ್ರಿಗಳಾಗಿ ಶೋಭಾ ಕರಂದ್ಲಾಜೆ, ಎ ನಾರಾಯಣ ಸ್ವಾಮಿ, ಭಗವಂತ ಖೂಬಾ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಎಡಿಷನ್ ಅನ್ನ ಮಾಡಬಹುದಾ ಅಂತಕ್ಕಂಥದ್ರ ಬಗ್ಗೆ ನಿಶ್ಚಿತವಾಗಿ ಚರ್ಚೆ ನಡೆಯಲಿದೆ. ಯಡಿಯೂರಪ್ಪನವ್ರನ್ನ ಸಮಾಧಾನ ಪಡಿಸೋದಕ್ಕೋಸ್ಕರ ಅವರ ಪುತ್ರ ರಾಘವೇಂದ್ರರನ್ನ ಒಳಗ್ತಾರ. ಶಿವಕುಮಾರ್ ಉದಾಸಿ ಹೆಸರು ಕೂಡ ಅನೇಕ ಬಾರಿ ಕೇಳಿ ಬಂದಿತ್ತು. ಪಂಚಮಸಾಲಿ ಸಮುದಾಯದ ಹೋರಾಟದ ಕಾರಣದಿಂದ ಈರಣ್ಣ ಕಡಾರಿ. ಅಂತಿಮವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಏನ್ ನಿರ್ಣಯ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನ ಕೊನೆಯ ಹಂತದವರೆಗೂ ಕೂಡ ರಹಸ್ಯವನ್ನ ಕಾಪಾಡಿಕೊಳ್ಳಲಾಗುತ್ತೆ. ಹೀಗಾಗಿ ಸಂಪುಟ ಪುನಾರಚನೆ ಆಗಲಿದೆ ಅಂತಕ್ಕಂಥದ್ದು ಸ್ಪಷ್ಟ. ಯಾರ್ಯಾರು ಒಳಗ್ ಬರ್ತಾರೆ, ಯಾರು ಹೋಗ್ತಾರೆ, ಏನಾಗತ್ತೆ ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗ್ಬೇಕಿದೆ. ಥ್ಯಾಂಕ್ ಯು ಪ್ರಶಾಂತ್ ನಾಥು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.